Knowledge Park, the creative school for quality and innovative education. Highlight Industry, AAC Blocks. Construct your dream home with quality products. सरस्वती BCA BCom डिग्री कॉलेज में वेलकम और फेयरवेल कार्यक्रम किया गया। नमस्कार, मैं वर्षा रानी, आप देख रहे हैं बीके न्यूज़। बीके न्यूज़ में आपका स्वागत है। बसों कल्याण सिटी के सरस्वती BCA BCom और पैरामेसी कॉलेज में स्टूडेंट का वेलकम और फेयरवेल प्रोग्राम किया गया। ये प्रोग्राम सिटी के शुभमंगलम फंक्शन हॉल में किया गया, जिसका उद्घाटन डॉक्टर अभिनव घनलिंग रुद्रमणि शिवाचार्य जी, XMLC विजय सिंह, मुजाहिद पाशा कुरैशी, गवर्नमेंट PU कॉलेज प्रिंसिपल हिरेमठ, सरस्वती कॉलेज प्रिंसिपल सूर्यकांत राजोड़े के हाथों दीप प्रज्वलित कर किया गया। इस मौके पर डॉक्टर अभिनव घनलिंग रुद्रमणि शिवाचार्य जी ने बात करते हुए स्टूडेंट्स की लाइफ के बारे में बताया। स्टूडेंट्स लाइफ को बेकार कामों में ना डालें, एजुकेशन फील्ड में अपने और अपने परिवार और गांव का नाम रोशन करें। ಕಳಿಸುವಂತ ಕಾರ್ಯ ಈ ಒಂದು ಸ್ಟೂಡೆಂಟ್ ಲೈಫ್ ಅಂತ ಹೇಳ್ತೀವಿ। ಈ ಲೈಫ್ ಹೇಗಿದೆ ಅಂತಂದ್ರೆ ಗೋಲ್ಡನ್ ಲೈಫ್। ಈ ವಿದ್ಯಾರ್ಥಿ ದಿಶೆಯಲ್ಲಿ ನಾವೇನು ಕಲಿತೀವಿ, ಪಾಠವನ್ನ ಓದ್ತೀವಿ, ಬರಿತೀವಿ, ಶಿಕ್ಷಕರೇನು ಬೋಧನೆ ಮಾಡ್ತಾರೆ, ಈ ಕಾರ್ಯ ಮತ್ತೆ ಮುಂದೆ ಹೋಗಿದ ಮೇಲೆ ನಾವು ಮತ್ತೆ ಮರಳಿ ಕಳಿಸ್ಬೇಕು ಅಂದ್ರೆ ಸಿಗುವುದಿಲ್ಲ। ಈ ಸಮಯ ಬಹಳ ಅರ್ಥಪೂರ್ವಕವಾಗಿರುವಂತಹ ಸಮಯ। ಇಂಥ ಸಮಯವನ್ನು ದುಂದುವೆಚ್ಚ ಮಾಡಲಾರದೇನೆ ಈ ಒಂದಿಷ್ಟು ಅರ್ಥೋಪಾದಿಯಲ್ಲಿ ಈ ವಿದ್ಯೆಯನ್ನು ಗಳಿಸುವಂತ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡಬೇಕು। ಒಂದು ಉದಾಹರಣೆ ಹೇಳ್ತೇನೆ। ಇವತ್ತು ನಮ್ಮ ARK ಗಿರಿ ಸಿಲ್ಕ್ ಅಂಡ್ ಸಾರಿ, ಠಾಕೂರ್ ಟ್ರೇಡರ್ಸ್, ಡೀಲರ್ಸ್ ಇನ್ ಸ್ಟೀಲ್, ಸಿಮೆಂಟ್ ಅಂಡ್ ಬಿಲ್ಡಿಂಗ್ ಮಟೀರಿಯಲ್, ಪ್ರಶಾಂತ್ ಮೊಬೈಲ್ಸ್, ಆಲ್ ಐಫೋನ್ಸ್ ಅವೈಲೇಬಲ್। ನಮ್ಮ ವಿದ್ಯಾರ್ಥಿ ಬದುಕು ಹೇಗಿದೆ ಅಂತ ಕೇಳಿದ್ರೆ ಇದು ಒಂದು ತರ ಕ್ರಿಕೆಟ್ ಇದ್ದಂಗೆ, ಗೊತ್ತಾಯ್ತಲ್ಲ ನಿಮಗೆಲ್ಲ? ಕ್ರಿಕೆಟ್ ಅಂದ್ರೆ ಕ್ರಿಕೆಟ್ 50 ಓವರ್ ಇರ್ತವೆ, ಆದ್ರೆ ಇಲ್ಲಿ 1 ಓವರ್ದೆ ನಾವು ಲೆಕ್ಕ ಹಾಕಿದ್ರೆ ಮನುಷ್ಯನ ಜೀವನ ಹೇಗಿದ್ರೆ ಯಾರು BCA ಮಾಡಿದ್ರಿ, ಯಾರು MCA ಮಾಡ್ತಾ ಇದ್ರಿ, ಮುಂದೆ BA BCom ಹೀಗೆ ಅನೇಕ ಅವಕಾಶಗಳು ಇರ್ತವೆ। XMLC विजय सिंह ने भी इस मौके पर बात करते हुए स्टूडेंट्स को कहा कि एजुकेशन फील्ड में आगे बढ़े और देश का नाम रोशन करें। ಅದರಲ್ಲಿ ಬರೀ ಟೈಪ್ ಮಾಡಿದ್ರೆ ಅದೇ ಒಂದು ಲೆಟರ್ ಹಾಕ್ಕೊಡ್ತಾರೆ। ಅದಕ್ಕಾಗಿ ನಾವೆಲ್ಲರೂ ಅದಕ್ಕೆ ನೆಕ್ಸ್ಟ್ ನಾವು ಗೇರಪ್ ಆಗಬೇಕು। ನೀವೆಲ್ಲರೂ ಇವಾಗ ಏನು ಡಿಗ್ರಿ ಎಲ್ಲ ಮಾಡ್ತೀರಿ, ಇದೆಲ್ಲ ಗೊತ್ತಿರಬೇಕು ತಮಗೆ, ಇಲ್ಲಿದ್ರೆ ನಾವೆಲ್ಲ ಹಿಂದೆ ಬೀಳ್ತೀವಿ ಅಂತ ಹೇಳಕ್ಕೆ ನಾನು ಬಯಸ್ತೇನೆ। इस कार्यक्रम में शालीवान, रमाकांत, कांग्रेस लीडर ओम प्रकाश पाटिल, बसवराज बिरादार, आनंद होन्ना नायक और कॉलेज लेक्चरर स्टूडेंट्स मौजूद रहे। ग्वालियर कटपीस सेंटर, लिलियन और कॉटन कटपीस भी यहाँ पर मिलता है। कैलाश मोटर्स दीपावली फेस्टिवल बम्पर ऑफर, साई मोबाइल, ऑल मोबाइल्स अवेलेबल हियर।